हलो फ्रेंड्स वेलकम टू अदेम सो निन्ने दिवस ना सस्टेनेबल मैनेजमेंट आफ् नेचुरल रिसोर्सस् चाप्टर नोड़ता सो एक्चुअली आ वीडियो अर्थदल कट आयतु सो आ चाप्टरले उळिदिरुवंत ओंदेरडु पॉइंट्स नोडिकोंडु इवत्तु मत्ते ओंदु होस चाप्टर नानु स्टार्ट माड्ता इद्दीनि ओके सो नेक्स्ट बंदु सोर्सस् आफ् एनर्जी चाप्टर नोडोण सो ईग ई निन्ने ओंदु चाप्टरले उळिदंत ओंदु केलवोंदिष्टु पॉइंट गळन्नु नानिल्लि क्विक रिवाइज मार्तेनी ओके सो निन्ने नावु बिश्नोई कम्युनिटी राजस्थान बिश्नोई कम्युनिटी बगे तिळ्कोंडिद्वि बिश्नोई कम्युनिटी यावदक्के संबंधपट्टिद्दु केसरी मरगळन्नु सेव माडोदर सलुवागि चळुवळियन्नु माडिदंत कम्युनिटी यावदु अमृता देवी बिश्नोई अवरिंद अदंत चळुवळि ओके इन्नु नेक्स्ट बंदु चिप्को आंदोलनद बग्गे हेळ्ता इद्दे सो वीडियो अल्लिगे कट आयितु सो चिप्को चिप्को आंदोलन सो चिप्को आंदोलन कूड़ा इू कूड़ा बंद फारेस्ट सेव मोदे वो चलवे सो इले नड़ीत गर्वाल सो गर्वाल अवंतली वो चलव नड़ीत सो गर्वाल अवंतली स्थल चलव नड़ीत हग द ट्री मूमेंट अंत कूड़ा करतर हग द ट्री मूमेंट हग द ट्री मूमेंट अंत कूड़ा करतर ओके सो इवरमार अंत दे प्रोटेक्टेड अगेंस्ट अलाइनेशन ऑफ पीपल फ्रॉम द फॉरेस्ट ओके सो इवर मर कड़ियोदे सो गवर्नमेंट मर कड़ियों के बंद और सेव मोद्र सल आ मर हमको अेव मतर ओके इन नेक्स्ट बंद साल फॉरेस्ट बे नोड़ साल फॉरेस्ट सो ई साल फॉरेस्ट ये बरत वेस्ट बंगाल सो साल फॉरेस्ट बंद वेस्ट बंगाल बरत सो इले वेस्ट बंगाल गवर्नमेंट यह फॉरेस्ट मेंटेन फेल आते आवेनमार अली लोकल पीपल्स स्थल जनर ऐनमार अलिवंत लीडर मुख्यवाद लीडर यार अंत के बनर्जी एके बनर्जी सो एके बनर्जी सो एके बनर्जी वो नेत्र नेतृत्व अलिवंत स्थल जनर ऐनमार आ फॉरेस्ट प्रोटेक्ट शुरुमार इदु साल फॉरेस्ट रिस्टोरेशन अंत करितर ओके सो इन नेक्स्ट बंदु ई फॉरेस्ट सेव माडिल्ल अंतंद्रे एनु आगतद एनेनु समस्येगळु आगबहुदु सो याके नावु ई फॉरेस्ट सेव माडबेकु अंत केळिद्रे मुख्यवागि सॉयिल इरोजन आगतद फॉरेस्ट सेव माडिल्ल अंद्रे एनु आगतद सॉयिल इरोजन आगतद ओके मण्णिन सवकळि आगतद सो वैल्ड लाइफ बिकम एक्सटिंक्ट वैल्ड लाइफ एनाग्तव अळिविन अंचिके वैल्ड लाइफ एक्सटिंक्शन आगतव एक्सटिंक्शन सो वैल्ड लाइफ एक्सटिंक्ट आगतव अंद्रे अवुगळ अळिविन अंचिके बर्तव इंबैलेंस इन इकोलॉजी इकोलॉजी कूड एनाग्तद इंबैलेंस उंटागतद आमेले मत्ते इन्नोंदु एनागबहुदु अंतंद्रे बयोडैवर्सिटी डिस्ट्राक्षन आगबहुदु डिस्ट्रैक्शन आफ् बयोडाइवर्सिटी सो जीव वैविध्यतेयल्लि ओंदु डिस्ट्रैक्शन उंटागुवंतद्दु सो इवु मुख्यवागि नावु नोडबहुदादंत ओंदु समस्येगळु ओके सो इन नीरिन बग्गे तिळ्कोळ्ळोदाद्रे वाटर सो वाटर बग्गे तिळ्कोळ्ळोदाद्रे सो निम्मेल्लरिगू गोत्तिर्तदे सो 97.5% सो इदर मेले प्रश्न बरबू अथवा बरदेन इबूरी प्रमाण एलेष्टद अंत ओके प्रमाण ओ सी अथवा साल्ट वाटर अंत करती 97.5 इन 1.5% ग्लेशियस वाटर अंत करती ग्लेशियस वाटर अंदर फ्रेश वाटर अंत करिती इन 0.75% वाटर मात्र ग्राउंड वाटर
ಗ್ರೌಂಡ್ ವಾಟರ್ ಭೂಮಿಯ ಒಳಗಡೆ ಅಂತರ್ಜಲ ಇರುವಂಥ ಅಂತರ್ಜಲದೊಳಗೆ ಇರುವಂಥದ್ದು. ಇದು ರೀಚಾರ್ಜ್ಡ್ ಬೈ ರೈನ್ ಅಂದರೆ ನೀರಿನಿಂದ ಇದೇನಾಗ್ತದೆ ಅಂತರ್ಜಲ ಮಟ್ಟ ಹೆಚ್ಚಾಗ್ತದೆ. ಓಕೆ, ಈ ರೀತಿಯಾಗಿ ನೀರಿನ ಒಂದು ಭೂಮಿಯ ಮೇಲೆ ಹಂಚಿಕೆಯನ್ನು ನಾವು ನೋಡ್ಬೋದು. ಓಕೆ, ಸೊ ಇನ್ನು ನೀರು ಫ್ರೆಶ್ ವಾಟರ್ ಭಾಳಷ್ಟು ಕಡಿಮೆ ಮಟ್ಟದೊಳಗಿರಬೇಕು ಇರುವಂಥ ಕಾರಣ ನಾವು ಏನು ಮಾಡಬೇಕಾಗ್ತದೆ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಬೇಕಾಗ್ತದೆ. ಸೊ ವಾಟರ್ ಶೆಡ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ಸೊ ವಾಟರ್ ಶೆಡ್ ಮ್ಯಾನೇಜ್ಮೆಂಟ್ ಅಂದರೆ ಏನಿಲ್ಲಿ, ಕನ್ಸರ್ವೇಷನ್ ಆಫ್ ವಾಟರ್ ಇನ್ ಆರ್ಡರ್ ಟು ಇನ್ಕ್ರೀಸ್ ಬಯೋಮಾಸ್. ಸೊ ಬಯೋಮಾಸನ್ನು ಇನ್ಕ್ರೀಸ್ ಮಾಡುವ ಸಲುವಾಗಿ, ಸೊ ಈ ನೀರನ್ನು ಒಂದು ಏನಿದು ಉಳಿತಾಯ ಅಂದರೆ ಹಿಡಿದಿಟ್ಕೊಳ್ಳುವಂಥದ್ದು, ಮಳೆ ನೀರು ಬಂದಾಗ ಅದನ್ನು ಹಿಡಿದಿಟ್ಕೊಳ್ಳುವಂಥದ್ದು, ಕಲೆಕ್ಟಿಂಗ್ ವಾಟರ್ ಇದಕ್ಕೇನಂತ ಕರಿತೀವಿ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಕರಿತೀವಿ. ಸೊ ಇದು ಯಾಕೆ ಇಂಪಾರ್ಟೆಂಟ್ ಆಗ್ತದೆ ಅಂತ ಕೇಳಿದ್ರೆ, ಇದರಿಂದ ನೀರಿನ ಮಟ್ಟ ಅಂತ ಅಂದರೆ ಅಂತರ್ಜಲ ಮಟ್ಟ ಹೆಚ್ಚಾಗ್ತದೆ, ನೀರಿನ ಕೊರತೆ ಉಂಟಾಗೋದಿಲ್ಲ. ಸೊ ನಾವಿನ್ನು ಏನು ಮಾಡಬೇಕು, ಈ ನೀರನ್ನು ಹಿಡಿದುಕೊಂಡು ಅಂದರೆ ಸಾಯ್ಲಲ್ಲಿ ಆಗಿರ್ಬೋದು ಅಥವಾ ವಾಟರ್ ಬಾಡೀಸ್ ಸಾಯ್ಲ್. ಸೊ ವಾಟರ್ ಬಾಡೀಸ್ ಅಂದರೆ ಇಲ್ಲಿ ನದಿ, ಹಳ್ಳ, ಕೊಳ್ಳ, ಯಾವುದೇ ಬಾವಿ ಆಗಿರ್ಬೋದು, ಈ ವಾಟರ್ ಬಾಡೀಸ್ಗಳೆಲ್ಲ ಏನಾಗ್ತದೆ, ನೀರು ಮತ್ತೆ ರೀಸ್ಟೋರ್ ಆಗುವ ಸಲುವಾಗಿ ಏನು ಮಾಡಬೇಕು, ಸೊ ಈ ವಾಟರ್ ಮ್ಯಾನೇಜ್ಮೆಂಟನ್ನು ಮಾಡಬೇಕು. ಓಕೆ, ಇನ್ನು ಕೆಲವೊಂದು ರಾಜ್ಯಗಳಲ್ಲಿ ಕೆಲವೊಂದು ವಾಟರ್ ಹಾರ್ವೆಸ್ಟಿಂಗ್ ಟೆಕ್ನಿಕ್ಗಳಿದಾವೆ, ಅವುಗಳಿಗೆ ಬೇರೆದೇ ಆದಂಥ ಒಂದು ಹೆಸರುಗಳನ್ನು ಕೂಡ ನಾವು ಇಲ್ಲಿ ನೋಡ್ತೀವಿ. ಸೊ ಆ ಹೆಸರುಗಳನ್ನು ಕೇಳುವಂಥ ಚಾನ್ಸಸ್ ಇರ್ತದೆ. ಸೊ ಅದಕ್ಕಾಗಿ ನಾವಿಲ್ಲಿ ವಾಟರ್ ಹಾರ್ವೆಸ್ಟಿಂಗ್ ಟೆಕ್ನಿಕ್ಸ್ಗಳನ್ನು ನೋಡೋಣ. ವಾಟರ್ ಹಾರ್ವೆಸ್ಟಿಂಗ್ ಟೆಕ್ನಿಕ್, ಸೊ ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ರೀತಿಯಾಗಿ ವಾಟರ್ ಹಾರ್ವೆಸ್ಟಿಂಗ್ ಟೆಕ್ನಿಕ್ಗಳನ್ನು ಯೂಸ್ ಮಾಡ್ತಾರೆ ಅಂತ ನೋಡೋಣ. ಸೊ ವಾಟರ್ ಹಾರ್ವೆಸ್ಟಿಂಗ್ ಟೆಕ್ನಿಕ್ ಅಂದರೆ ಇಲ್ಲಿ ಕ್ಯಾಪ್ಚರಿಂಗ್ ಆಫ್ ರೈನ್ ವಾಟರ್, ಮಳೆ ನೀರನ್ನು ಹಿಡಿದಿಟ್ಕೊಳ್ಳುವಂಥ ಒಂದು ವ್ಯವಸ್ಥೆ. ಓಕೆ, ಸೊ ಖಾದಿಮ್ ಮೊದಲನೇದು ಬಂದು ಖಾದಿಮ್ಸ್ ಆ್ಯಂಡ್ ನಾದೀಸ್ ಅಂತ ಕರೀತಾರೆ. ಖಾದಿಮ್ಸ್ ಆ್ಯಂಡ್ ನಾದೀಸ್ ಇದು ಯಾವ ರಾಜ್ಯದೊಳಗೆ ಅಂತ ಕೇಳಿದರೆ ರಾಜಸ್ಥಾನ್, ಇನ್ ರಾಜಸ್ಥಾನ್. ರಾಜಸ್ಥಾನದೊಳಗೆ ಏನು ಮಾಡ್ತಾರೆ, ಖಾದಿಮ್ಸ್ ಆ್ಯಂಡ್ ನಾದೀಸ್ ಅಂತೇಳಿ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲಿ ನೀರನ್ನು ಅವರು ಸ್ಟೋರ್ ಮಾಡ್ಕೊಳ್ತಾರೆ. ಓಕೆ, ಇನ್ನು ಎರಡನೇದು ಬಂದು ಬಂದಾರಾಜ್ ಅಂತ ಕರೀತಾರೆ. ಒನ್ ಸೆಕೆಂಡ್. ಸೊ ಬಂದಾರಾಜ್ ಇದು ಎಲ್ಲಿ ಬರ್ತದೆ, ಬಂದಾರಾಜ್ ಮತ್ತು ತಾಲ್ಸ್ ಅಂತ ಕರೀತಾರೆ ಬಂದಾರಾಜ್, ಅಥವಾ ಈ ನಾವು ಕನ್ನಡದಲ್ಲಿ ಇದಕ್ಕೆ ಬಂದರ್ ಅಂತಲೇ ಕರೆಯೋದು. ಸೊ ಬಂದರ್ ಅಂತ ಕರಿತೀವಿ ನಾವಂತೂ. ಸೊ ಬಂದಾರಾಜ್ ಅಂತಲೂ ಅಂದ್ಕೊಡ. ಒನ್ ಸೆಕೆಂಡ್. ಬಂದಾರಾಜ್ ಆ್ಯಂಡ್ ತಾಲ್ಸ್. ಇನ್ನು ಮಹಾರಾಷ್ಟ್ರ ಎಲ್ಲಿ ಯೂಸ್ ಮಾಡ್ತಾರೆ ವ್ಯವಸ್ಥೆ ಅಂತ ಕೇಳಿದ್ರೆ, ಮಹಾರಾಷ್ಟ್ರ ಒಳಗೆ ಬಂದಾರ ಮತ್ತು ತಾಲ್ಗಳನ್ನು ಯೂಸ್ ಮಾಡ್ತಾರೆ ಮಹಾರಾಷ್ಟ್ರದಲ್ಲಿ. ಓಕೆ, ಇನ್ನು ನೆಕ್ಸ್ಟ್ ಬಂದು ಬುದ್ಧೀಸ್ ಇನ್ನು MP ಒಳಗೆ, ಮಧ್ಯಪ್ರದೇಶ ಒಳಗೆ ಯಾವುದು ಯೂಸ್ ಮಾಡ್ತಾರೆ ವ್ಯವಸ್ಥೆ, ಬುದ್ಧೀಸ್ ಅಂತ ಕರೀತಾರೆ. ಓಕೆ, ಇನ್ನು ನೆಕ್ಸ್ಟ್ ಬಂದು ಬಿಹಾರ್ ಒಳಗೆ ಇವ್ರ ವ್ಯವಸ್ಥೆ ಯಾವುದನ್ನು ಯೂಸ್ ಮಾಡ್ತಾರೆ ಅಂತ ಕೇಳಿದ್ರೆ, ಬಿಹಾರದಲ್ಲಿ ಯೂಸ್ ಮಾಡುವಂಥದ್ದು ಆಹಾರ್ಸ್ ಮತ್ತು ಪೈನ್ಸ್ ಅನ್ನುವಂಥ ವ್ಯವಸ್ಥೆನ ಯೂಸ್ ಮಾಡ್ತಾರೆ. ಇನ್ನು ಹಿಮಾಚಲ ಪ್ರದೇಶದೊಳಗೆ ಯಾವುದು ಯೂಸ್ ಮಾಡ್ತಾರೆ ಅಂತ ಕೇಳಿದ್ರೆ, ಕುಲ್ಹ ಅಂತ ಕರೀತಾರೆ ಅವರು, ಕುಲ್ಸ್. ಓಕೆ, ಇನ್ನು ತಮಿಳ್ನಾಡು. ಸೊ ತಮಿಳ್ನಾಡು ಒಳಗೆ ಯಾವುದು ಯೂಸ್ ಮಾಡ್ತಾರೆ ಅಂದರೆ ಎರೀಸ್. ತಮಿಳ್ನಾಡು ಒಳಗೆ ಬರುವಂಥದ್ದು ಎರೀಸ್. ಇನ್ನು ಕರ್ನಾಟಕ ಒಳಗೆ ಬರುವಂಥದ್ದು ಯಾವುದು, ಕಟ್ಟಾಜ್. ಸೊ ಕಟ್ಟಾಜ್ ಅಂತ ಕರೀತಾರೆ. ಓಕೆ, ಇವು ಕರ್ನಾಟಕ ಮತ್ತು ತಮಿಳ್ನಾಡಲ್ಲಿ ಯೂಸ್ ಮಾಡುವಂಥ ಒಂದು ರೈನ್ ಹಾರ್ವೆಸ್ಟಿಂಗ್ ಟೆಕ್ನಿಕ್. ಸೊ ಇದರಲ್ಲಿ ಯಾವುದಾದ್ರೂ ಒಂದು ಮಾರ್ಕ್ಸಿಗೆ ಪ್ರಶ್ನೆ ನಿಮಗೆ ಬರಬಹುದು. ಓಕೆ, ಸೊ ಇನ್ನು ನೆಕ್ಸ್ಟ್ ಚಾಪ್ಟರ್ ಬಂದು ಇಲ್ಲಿಗೆ ಈ ಸಸ್ಟೈನೇಬಲ್ ಮ್ಯಾನೇಜ್ಮೆಂಟ್ ಆಫ್ ನ್ಯಾಚುರಲ್ ರಿಸೋರ್ಸಸ್ ಚಾಪ್ಟರ್ ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟ್ ಚಾಪ್ಟರ್ ಬಂದು ಸೋರ್ಸಸ್ ಆಫ್ ಎನರ್ಜಿ.
ಎನರ್ಜಿ ಸೋ ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತ ಚಾಪ್ಟರ್ 1 ಮಾರ್ಕ್ಸ್ ಡೆಫಿನೆಟ್ಲಿ ಈ ಚಾಪ್ಟರ್ ಮೇಲೆ ನೋಡೋದಕ್ಕೆ ನಮಗೆ ಒಂದು ಕ್ವೆಶ್ಚನ್ ಸಿಕ್ಕೇ ಸಿಕ್ತದೆ ಅಂತ ಹೇಳ್ಬೋದು ಅಂದ್ರೆ ಹೋದ ವರ್ಷ ಕ್ವೆಶ್ಚನ್ ಪೇಪರ್ ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಈ ಚಾಪ್ಟರ್ ಮೇಲೆ ಪ್ರಶ್ನೆ ಬಂದಿದೆ ಓಕೆ ಸೋರ್ಸಸ್ ಆಫ್ ಎನರ್ಜಿ ಸೋ ಯಾವ್ಯಾವ ಸೋರ್ಸ್ಗಳು ಅದಾವ ಎನರ್ಜಿದು ಅಂತ ನೋಡೋಣ ಸೋ ಅದಕ್ಕಿಂತ ಮುಂಚೆ ಎನರ್ಜಿ ಅಂದ್ರೆ ಏನು ಎಬಿಲಿಟಿ ಟು ಡು ವರ್ಕ್ ಸೋ ಎನರ್ಜಿ ಮೀನ್ಸ್ ಎಬಿಲಿಟಿ ಟು ಡು ವರ್ಕ್ ಅಂದ್ರೆ ಕೆಲಸ ಮಾಡಲು ಬೇಕಾಗುವಂತ ಒಂದು ಸಾಮರ್ಥ್ಯ ಅಥವಾ ಕೆಲಸ ಮಾಡುವಂತ ಸಾಮರ್ಥ್ಯ ಏನಿದೆ ಅದಕ್ಕೆ ನಾವು ಏನಂತ ಕರಿತೀವಿ ಎನರ್ಜಿ ಅಂತ ಕರಿತೀವಿ ಓಕೆ ಎನರ್ಜಿಯಲ್ಲಿ ಎರಡು ಟೈಪ್ ಬರ್ತಾವ ಸೋ ಎರಡು ಟೈಪ್ಸ್ ಆಫ್ ಎನರ್ಜಿ ನೋಡ್ತೀವಿ ನಾವು ಒಂದು ರಿನಿವೇಬಲ್ ಎನರ್ಜಿ ಒಂದು ಯಾವುದು ರಿನಿವೇಬಲ್ ಎನರ್ಜಿ ಇನ್ನೊಂದು ನಾನ್ ರಿನಿವೇಬಲ್ ಎನರ್ಜಿ ನಾನ್ ರಿನಿವೇಬಲ್ ಎನರ್ಜಿ ಸೋ ರಿನಿವೇಬಲ್ ಎನರ್ಜಿ ಅಂದ್ರೆ ಏನು ನಾನ್ ರಿನಿವೇಬಲ್ ಎನರ್ಜಿ ಅಂತ ಏನು ಅಂತಂದ ಒಂದೊಂದಾಗಿ ನೋಡೋಣ ಸೋ ಮೊದಲನೇದು ರಿನಿವೇಬಲ್ ಎನರ್ಜಿ ಅಂದ್ರೆ ಏನು ಅಂತ ನೋಡೋಣ ಸೋ ರಿನಿವೇಬಲ್ ಎನರ್ಜಿ ಅಂದ್ರೆ ಏನಿಲ್ಲಿ ಅವುಗಳನ್ನು ಮತ್ತೆ ನಾವು ರೀಜನರೇಟ್ ಮಾಡಬಹುದು ರೀಜನರೇಟೆಡ್ ರಿನಿವೇಬಲ್ ಎನರ್ಜಿ ರೀಜನರೇಟೆಡ್ ಮಾಡಬಹುದು ಅಂದರೆ ಮತ್ತೆ ನಾವು ಪುನರುತ್ಪಾದನೆ ಮಾಡಬಹುದು ಇದು ಮುಗಿದು ಹೋಗೋದಿಲ್ಲ ಅಲ್ವಾ ಸೋ ಇದು ನಾಟ್ ಎಕ್ಸಾಸ್ಟೇಬಲ್ ಅಂತ ಹೇಳ್ಬೋದು ನಾಟ್ ಎಕ್ಸಾಸ್ಟೇಬಲ್ ಸೋ ಇದು ಮುಗಿದು ಹೋಗೋದಿಲ್ಲ ಮತ್ತೆ ನೆವರ್ ಗೆಟ್ ಓವರ್ ಎಲ್ಲ ಅರ್ಥ ಬಂದೆ ಸೋ ನೆವರ್ ಗೆಟ್ ಓವರ್ ಓಕೆ ಸೋ ಎಕ್ಸಾಂಪಲ್ ಯಾವುವು ಅಂತ ನೋಡೋಣ ರಿನಿವೇಬಲ್ ಎನರ್ಜಿಗೆ ಎಕ್ಸಾಂಪಲ್ ನೋಡೋದಾದ್ರೆ ವಿಂಡ್ ಎನರ್ಜಿ ಪವನಶಕ್ತಿ ಅಥವಾ ಗಾಳಿ ಶಕ್ತಿ ಅಂತ ಕರಿತೀವಿ ಸೋಲಾರ್ ಎನರ್ಜಿ ಸೊ ಸೌರಶಕ್ತಿ ಇದು ಕೂಡ ಮುಗಿದು ಹೋಗದೇ ಇರುವಂಥದ್ದು ಮತ್ತೆ ನಾವು ಎಷ್ಟು ಬೇಕಾದರೂ ಇದನ್ನು ಪುನರುತ್ಪಾದನೆ ಮಾಡಬಹುದು ಸೋಲಾರ್ ಎನರ್ಜಿಯನ್ನು ಟೈಡಲ್ ಎನರ್ಜಿ ಸೊ ಇವೆಲ್ಲ ಏನು ರಿನಿವೇಬಲ್ ಎನರ್ಜಿಗೆ ಉದಾಹರಣೆಗಳು ಓಕೆ ಇನ್ನು ನೆಕ್ಸ್ಟ್ ಬಂದು ನಾನ್ ರಿನಿವೇಬಲ್ ಎನರ್ಜಿನ ನೋಡೋಣ ನಾನ್ ರಿನಿವೇಬಲ್ ಎನರ್ಜಿ ಅಂದ್ರೇನು ಮತ್ತು ಅವುಗಳ ಉದಾಹರಣೆಗಳನ್ನ ನೋಡೋಣ ನಾನ್ ರಿನಿವೇಬಲ್ ಎನರ್ಜಿ ಅಂದ್ರೆ ನಾಟ್ ರೀಜನರೇಟೆಡ್ ಇವುಗಳನ್ನು ನಾಟ್ ಅಥವಾ ನಾನ್ ರೀಜನರೇಟೆಡ್ ಸೊ ಇವುಗಳನ್ನು ಮತ್ತೆ ಪುನರುತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಓಕೆ ಇವು ಗೆಟ್ಸ್ ಓವರ್ ಓವರ್ ಅ ಪೀರಿಯಡ್ ಆಫ್ ಟೈಮ್ ದೇ ಗೆಟ್ಸ್ ಓವರ್ ಸೊ ಇವುಗಳು ಮುಗಿದು ಹೋಗ್ತಾವೆ ಒಂದಿಷ್ಟು ಪೀರಿಯಡ್ ಒಳಗೆ ಕಂಟಿನ್ಯೂಸ್ ಆಗಿ ನಾವು ಹೀಗೆ ಇವುಗಳನ್ನು ಯೂಸ್ ಮಾಡ್ತಾ ಇದ್ರೆ ಇವುಗಳು ಮುಗಿದು ಹೋಗ್ತಾವೆ ಎಕ್ಸಾಸ್ಟೇಬಲ್ ಇವುಗಳು ನಾಶ ಆಗುವಂಥವುಗಳು ಓಕೆ ಸೊ ಇದು ಇಷ್ಟೆಲ್ಲ ನಾನ್ ರಿನ್ಯೂವಬಲ್ ಎನರ್ಜಿ ಓಕೆ ಇನ್ನು ಎಕ್ಸಾಂಪಲ್ಗಳನ್ನ ನೋಡೋಣ ಎಕ್ಸಾಂಪಲ್ ಬಂದು ಕೋಲ್ ಪೆಟ್ರೋಲ್ ಫಾಸಿಲ್ ಫ್ಯೂವೆಲ್ಸ್ ಸೊ ಇವುಗಳೆಲ್ಲ ಏನಿವು ನಾನ್ ರಿನಿವೇಬಲ್ ಎನರ್ಜಿ ಅಂದರೆ ಇಲ್ಲಿ ಕೋಲ್ ಆಗಿರ್ಬೋದು ಪೆಟ್ರೋಲ್ ಆಗಿರ್ಬೋದು ಫಾಸಿಲ್ ಫ್ಯೂವೆಲ್ಸ್ಗಳಾಗಿರ್ಬೋದು ಇವೆಲ್ಲ ಏನಿವು ಕಂಟಿನ್ಯೂಸ್ ಆಗಿ ನಾವು ಯೂಸ್ ಮಾಡ್ತಾ ಇದ್ರೆ ಏನಾಗುತ್ತೆ ಮುಗಿದು ಹೋಗ್ತಾವೆ ಇವುಗಳ ಇಲ್ಲ ಓಕೆ ಸೊ ಇನ್ನು ನೆಕ್ಸ್ಟ್ ಬಂದು ಸೋರ್ಸಸ್ ಆಫ್ ಎನರ್ಜಿ ಎನರ್ಜಿಯಲ್ಲಿ ಟೈಪ್ಸ್ಗಳನ್ನು ನೋಡಿದ್ವಿ ಇನ್ನು ಸೋರ್ಸಸ್ ಆಫ್ ಎನರ್ಜಿ ಯಾವುದವ ಅಂತ ನೋಡೋಣ ಸೋರ್ಸಸ್ ಆಫ್ ಎನರ್ಜಿ ಅಂದರೆ ಇಲ್ಲಿ ಎನರ್ಜಿಯ ಒಂದು ಮೂಲಗಳು ಯಾವುದವ ಅಂತ ನೋಡೋಣ ಇಲ್ಲಿ ಎರಡು ಟೈಪ್ ಇರ್ತಾವೆ ಒಂದು ಕನ್ವೆನ್ಷನಲ್ ಇನ್ನೊಂದು ನಾನ್ ಕನ್ವೆನ್ಷನಲ್ ಫಸ್ಟ್ ಒನ್ ಕನ್ವೆನ್ಷನಲ್ ಇನ್ನೊಂದು ನಾನ್ ಕನ್ವೆನ್ಷನಲ್ ಸೊ ಕನ್ವೆನ್ಷನಲ್ ಎನರ್ಜಿ ಅಂದರೆ ಏನು ಅಂತ ನೋಡೋಣ ಮೊದಲಿ ಸೊ ಕನ್ವೆನ್ಷನಲ್ ಎನರ್ಜಿ ಅಂದರೆ ಏನು ಎನರ್ಜೀಸ್ ಆರ್ ಯೂಸ್ಡ್ ಫ್ರಾಮ್ ಲಾಂಗ್ ಟೈಮ್ ಸೊ ಇವುಗಳು ಲಾಂಗ್ ಟೈಮಿಂದ ಅಂದರೆ ಹಿಂದಿನಿಂದನೂ ಹಳೆಯದಾದ ಕಾಲದಿಂದಲೂ ಕೂಡ ಇವುಗಳನ್ನು ಉಪಯೋಗಿಸ್ತಾ ಬಂದಿರುವಂತಹಗಳು ಇವುಗಳಿಗೆ ನಾವು ಕನ್ವೆನ್ಷನಲ್ ಅಂತ ಕರಿತೀವಿ ಓಲ್ಡ್ ಟೈಪ್ ಆಫ್ ಎನರ್ಜಿ ಹಳೆಯದಾದ ಒಂದು ಶಕ್ತಿಯ ಆಕಾರ ಓಕೆ ಸೊ ಇದು ಎಂಥ ಶಕ್ತಿ ಆಕಾರ ಅಂತಂದರೆ ಇದು ಬಹಳಷ್ಟು ಹಳೆಯದಾದ ಕಾಲದಿಂದ ಉಪಯೋಗಿಸುತ್ತಾ ಬಂದಿರುವಂಥದ್ದು ಸೊ ಇದಕ್ಕೆ ಎಕ್ಸಾಂಪಲ್ ಯಾವುವು ಅಂತಂದರೆ ನೋಡಿದರೆ ಮೇಲೆ ನೋಡಿದಂತೆ ಕೋಲ್ ಆಗಿರ್ಬೋದು ಫಾಸಿಲ್ ಫ್ಯೂವೆಲ್ಸ್ ಆಗಿರ್ಬೋದು
फॉसिल फ्यूल आगिरबहुदु पेट्रोल आगिरबहुदु इवेल्ल एनु सांप्रदायिक शक्तिया आकरगळु कन्वेंशनल सोर्सस् आफ् एनर्जी अंत हेळ्तीवि। इन नेक्स्ट एरडनेदु बंदु नॉन कन्वेंशनल सोर्सस् आफ् एनर्जी। नॉन कन्वेंशनल सोर्सस् आफ् एनर्जी। सो नॉन कन्वेंशनल सोर्सस् आफ् एनर्जी अंदरे यावगळु? सो इवुगळु एनंत हेळबहुदु अंतंद्रे यूज्ड फ्रम रीसेंट टाइम अंदरे इत्तीचिन दिवसगळल्ली इवुगळन्नु वसदागि कंडुहिडिदिरुवंतवुगळु अथवा बळके माडुवंतवुगळु। ओके, सो इवुगळु इन्वेंटेड रीसेंटली अंत हेळबहुदु। इन्वेंटेड रीसेंटली, सो इत्तीचिन दिवसगळल्ली इवुगळु संशोधने माडिदंतवुगळु अथवा कंडुहिडिदंतवुगळु। सो इवु हळेयदाद सांप्रदायिक एनर्जी टाइप अल्ल, इवु असांप्रदायिक शक्तिया आकारगळु अंत करितीवि। सो इवुगळ एग्जांपल यावुगळु अंत केळिद्रे सोलार एनर्जी, टाइडल एनर्जी, विंड एनर्जी। सो इवेल्ल एनु नॉन कन्वेंशनल असांप्रदायिक शक्तिया आकारगळु। ओके, सो इल्ली सांप्रदायिक शक्तिया आकारगळु यावु अथवा असांप्रदायिक शक्ति आकार यावुदु अंत केळबहुदु अथवा उदाहरणे केळबहुदु अथवा डेफिनेशन कोट्टु ಯಾವುದು ಮುಗಿದು ಹೋಗ್ತದೆ ಇದಕ್ಕೆ ಏನು ಅಂತ ಕರೀತೀವಿ, ಯಾವುದು ಮುಗಿದು ಹೋಗೋದಲ್ಲ ಇದಕ್ಕೆ ಏನು ಅಂತ ಕರೀತೀವಿ, ಈ ಥರ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಬಂದಿರುವಂಥದ್ದು ನೀವು ನೋಡ್ಬೋದು. ಓಕೆ, ಇನ್ನು ಬಯೋಮಾಸ್ ಬಗ್ಗೆ ಸ್ವಲ್ಪ ಶಾರ್ಟಾಗಿ ನೋಡೋಣ. ಬಯೋಮಾಸ್ ಎನರ್ಜಿ, ಸೊ ಬಯೋಮಾಸ್ ಎನರ್ಜಿ ಅಂದರೆ ಲಿವಿಂಗ್ ಮ್ಯಾಟ್ರ್ ಮತ್ತು ಅದರ ಒಂದು ರೆಸಿಡ್ಯೂ ಅಥವಾ ವೇಸ್ಟ್ಗಳಿಂದ ಉತ್ಪಾದನೆ ಮಾಡಬಹುದಾದಂಥದ್ದು ಏನಿಲ್ಲಿ ಬಯೋಮಾಸ್ ಅಥವಾ ಜೈವಿಕ ಇಂಧನ ಅಂತ ಕರಿತೀವಿ. ಓಕೆ, ಸೊ ಇದರ ಅಡ್ವಾಂಟೇಜಸ್ಸನ್ನು ನೋಡೋಣ. ಮೇನ್ಲಿ ಇಲ್ಲಿ ಅಡ್ವಾಂಟೇಜಸ್ಗಳನ್ನು ನಾವು ನೋಡೋಣ. ಸೊ ಇದರ ಒಂದು ಪ್ರೊಸೆಸ್ ಯಾವ ರೀತಿಯಾಗಿ ತಯಾರು ಮಾಡ್ತಾರೆ ಅನ್ನುವಂಥ ಒಂದು ಪ್ರೊಸೆಸ್ ಕೂಡ ಇದೆ. ಸೊ ಇಲ್ಲಿ ಬಯೋಗ್ಯಾಸ್ ಏನೇನು ಕಂಟೈನ್ ಆಗಿದೆ ಅನ್ನೋದನ್ನು ಕೂಡ ನೋಡೋಣ. ಓಕೆ, ಆಮೇಲೆ ಅದನ್ನು ನೋಡೋಣ. ಅಡ್ವಾಂಟೇಜಸ್ ನೋಡೋದಾದರೆ ಮೊದಲಿಗೆ ಇದು ರಿನಿವೇಬಲ್ ಎನರ್ಜಿ, ಇದೊಂದು ರಿನಿವೇಬಲ್ ಎನರ್ಜಿ ಅಂದರೆ ಮತ್ತೆ ಮತ್ತೆ ಪುನರುತ್ಪಾದನೆ ಮಾಡಬಹುದಾದಂಥದ್ದು. ಇದೊಂದು ಎಕನಾಮಿಕಲ್ ಫ್ರೆಂಡ್ಲಿ, ಎಕನಾಮಿಕಲ್. ಸೊ ಇದಕ್ಕೆ ಇದು ಮಾಡೋದಕ್ಕೆ ಭಾಳಷ್ಟು ಖರ್ಚಾಗೋದಿಲ್ಲ. ಓಕೆ, ಇಟ್ ಡಜಂಟ್ ಕಾಸ್ ಎನಿ ಪೊಲ್ಯೂಷನ್, ಡಜಂಟ್ ಕಾಸ್ ಎನಿ ಪೊಲ್ಯೂಷನ್. ಸೊ ಇದು ಯಾವುದೇ ರೀತಿಯಾದಂಥ ಒಂದು ಮಾಲಿನ್ಯವನ್ನು ಉಂಟು ಮಾಡೋದಿಲ್ಲ. ಓಕೆ, ಇಲ್ಲಿ ಅದೇ ರೀತಿಯಾಗಿ ಯಾವ ರೀತಿ ಕಟ್ಟಿಗೆಯನ್ನು ಯೂಸ್ ಮಾಡಿದ ಕಟ್ಟಿಗೆಯನ್ನು ಸುಟ್ಟಾಗ ಬೂದಿ ಉಳಿತದೆ ಆ ರೀತಿ ಇದಕ್ಕೆ ಬೂದಿ ಅಂದರೆ ಯಾಶ್ ಅಥವಾ ರೆಸಿಡಿವ್ ಇಲ್ಲಿ ಹಿಂದೆ ಉಳಿಯೋದಿಲ್ಲ. ಸೊ ಇದು ಬಯೋಮಾಸನ್ನು ಯೂಸ್ ಮಾಡೋದ್ರಿಂದ ಆಗುವಂಥ ಒಂದು ಅಡ್ವಾಂಟೇಜಸ್ಗಳು. ಓಕೆ, ಇನ್ನು ನೆಕ್ಸ್ಟ್ ಬಂದು ಬಯೋಮಾಸಲ್ಲಿ ಏನೇನು ಇರ್ತದೆ ಅದರ ಕಂಟೆಂಟ್ಸ್, ಇದು ಏನೇನು ಕಂಟೈನ್ ಆಗಿರ್ತದೆ ಅಂತ ನೋಡಿದ್ರೆ ಅದರ ಮಿಥೇನ್ ಗ್ಯಾಸ್ CH4 ಮಿಥೇನ್ ಗ್ಯಾಸ ಇದು ಅತಿ ಹೆಚ್ಚಾಗಿ ಒಳಗೊಂಡಿರ್ತದೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಕೂಡ ಇರ್ತದೆ ಮತ್ತು ಹೈಡ್ರೋಜನ್ ಕೂಡ ಇರ್ತದೆ ಮತ್ತು ಹೈಡ್ರೋಜನ್ ಸಲ್ಫೈಡ್ ಕೂಡ ಇರ್ತದೆ ಇದರಲ್ಲಿ. ಓಕೆ, ಸೊ ಇನ್ನು ಇದು ವೆರಿ ರಿಚ್ ನೈಟ್ರೋಜನ್ ಮತ್ತು ಫಾಸ್ಫರಸ್ ಇರ್ತದೆ ಇದು. ಮತ್ತು ಇಲ್ಲೇನು ಇದು ಏನು ಹೇಳ್ಬೋದು ಅಂದರೆ ಇಲ್ಲಿ ಅದು ಉತ್ಪಾದನೆ ಮಾಡಿದಂಥದ್ದು ಏನು ಇರ್ತದಲ್ಲ ಬಯೋಮಾಸಿಂದ ಉತ್ಪಾದನೆ ಮಾಡಿದಂಥದ್ದು ಅಂದರೆ ಹಿಂದೆ ಈ ರೆಸಿಡ್ಯೂ ಉಳಿದಿರೋ ರೆಸಿಡ್ಯೂ ಏನು ಉಳಿತದಲ್ಲ ಅದರಲ್ಲಿ ಭಾಳಷ್ಟು ನೈಟ್ರೋಜನ್ ಫಾಸ್ಫರಸ್ ಲೆವೆಲ್ ಹೆಚ್ಚಾಗಿರ್ತದೆ ಅದನ್ನು ನಾವು ಗೊಬ್ಬರವನ್ನಾಗಿಯೂ ಕೂಡ ಏನು ಮಾಡ್ಬೋದು ಬಳಸ್ಬೋದು. ಓಕೆ, ಸೊ ಇದಿಷ್ಟು ಶಾರ್ಟಾಗಿ ಬಯೋಮಾಸ್ ಬಗ್ಗೆ ನಾವು ತಿಳ್ಕೊಂಡಿದ್ರೆ ಸಾಕು. ಓಕೆ, ಸೊ ಇನ್ನು ನೆಕ್ಸ್ಟ್ ಬಂದು ಟೈಡಲ್ ಎನರ್ಜಿ ಆಗಿರ್ಬೋದು, ವಿಂಡ್ ಎನರ್ಜಿ ಆಗಿರ್ಬೋದು. ಸೊ ಈ ರೀತಿಯಾಗಿ ಡ್ಯಾಮ್ಸ್ಗಳ ಬಗ್ಗೆ ಭಾಳಷ್ಟು ವಿಚಾರಗಳ ಬಗ್ಗೆ ಇನ್ನೂ ನಾವು ಇದರಲ್ಲ ಡಿಟೇಲಾಗಿ ಓದುವಂಥ ಅವಶ್ಯಕತೆ ಏನಿಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ಅದ್ರ ಮೇಲೆ ಹಿಂದೆ ಪ್ರಶ್ನೆಗಳು ಇನ್ನೂ ಅರೈಸ್ ಆಗಿಲ್ಲ. ಸೊ ಅದನ್ನು ಡಿಟೇಲಾಗಿ ನೀವು ಓದಬೇಕು ಅಂತಂದರೆ ಜಿ ಪಿ ಎಸ್ ಟಿ ಆರ್ಗೆ ಪ್ರಿಪ್ರೇಷನ್ ಮಾಡುವಾಗ ಡಿಟೇಲಾಗಿ ನೀವು ಓದ್ಕೊಳ್ಬೋದು. ಸೊ ಇದಿಷ್ಟು ಸೋರ್ಸಸ್ ಆಫ್ ಎನರ್ಜಿಗೆ ಸಂಬಂಧಪಟ್ಟಂತೆ ನಾನು ಇಲ್ಲಿವರೆಗೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಐ ಹೋಪ್ ಯು ಇಟ್ ವಿಲ್ ಹೆಲ್ಪ್ ಯು, ಇಟ್ ವುಡ್ ಡೆಫಿನೆಟ್ಲಿ ಹೆಲ್ಪ್ ಯು. ಮತ್ತು ನಿಮ್ಗೆ ಇದು ಪಾಠ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಈ ಲೆಸನ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಅರ್ಥ ಆಗಿತ್ತು ಅಂತಂದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ನಾಳೆ ನಾನು ಸಾಧ್ಯ ಇವತ್ತು ಅಥವಾ ನಾಳೆ ಏನು ಮಾಡ್ತೀನಿ
ಇಲಾಖೆ ಬಿಟ್ಟಿರುವಂತ ಒಂದು ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೋ ಆ ವಿಡಿಯೋನು ಕೂಡ ದಯವಿಟ್ಟು ಎಲ್ಲರೂ ನೋಡಿ. ಸೋ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇರಿ. ಥ್ಯಾಂಕ್ ಯು.